ಕತ್ತಲಲ್ಲಿ ಕರ್ನಾಟಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಈ ರೀತಿ ಸಾಕಷ್ಟು ಚರ್ಚೆ ಮಾಡಿದ್ವಿ ಪ್ರಕಾಶ್ ರಾಯ್ಕರ್, ರವಿಪ್ರಕಾಶ್ ಭಟ್ ಮತ್ತೆ ವೈ ವಿ ರಾಮಕೃಷ್ಣ ಅವ್ರ ಜೊತೆಗೆ. ಬನ್ನಿ ಮತ್ತೆ ನನ್ನ ಚರ್ಚೆನ ಮುಂದುವರಿಸ್ತಾ ಇದ್ದೀನಿ ಪ್ರಕಾಶ್ ರಾಯ್ಕರ್ ಅವ್ರ ಜೊತೆಗೆ. ರಾಯ್ಕರ್ ಅವರೇ, ಒಂದು ಮಾತಿದೆ ಏನು ಅಂತಂದರೆ, ಕೃಷಿ ಆಗಿರ್ಬೋದು ಸಣ್ಣ ಕೈಗಾರಿಕೆಗಳಾಗಿರ್ಬೋದು ಅದು ಭಾರತದ ಜೀವಾಳ ಅಂತ. ಅಂದರೆ ಇವುಗಳು ಸರಿ ಇದ್ದರೆ ಭಾರತ ಸರಿ ಇರುತ್ತೆ ಅಂತ. ಆದರೆ ದುರದೃಷ್ಟಕರ ಸಂಗತಿ ನೋಡಿ, ಕೃಷಿಗಂತೂ ಕೇಳೋರೇ ಇಲ್ಲ ಬಿಡಿ. ಯಾಕಂದರೆ ಬೆಂಗಳೂರಿಗೆ ಮಾತ್ರ ಕರೆಂಟ್ ಕೊಡೋದು ಗೊತ್ತಿ ಇವರಿಗೆ ಅಷ್ಟು ಇಷ್ಟು, ಯಾಕಂದರೆ ಜನ ಗಲಾಟೆ ಮಾಡ್ತಾರೆ ಅಂತ. ಅದು ಬಿಟ್ಟರೆ ಹಳ್ಳಿಗರನ್ನ ಇವರು ಮನುಷ್ಯರು ಅಂತ ಕನ್ಸಿಡರೇ ಮಾಡಿಲ್ಲ. ಕೇವಲ ಈ ಸರ್ಕಾರ ಅಂತಲ್ಲ, ಎಲ್ಲ ಸರ್ಕಾರಗಳ ಹಣೆ ಬರೋವು ಅಷ್ಟೇನೆ. ಸೊ ಇನ್ನು ಜೊತೆಗೆ ತಮ್ಮ ಒಂದು ಸರದಿಗೆ ಬರೋದಾದರೆ, ಅಂದರೆ ಸಣ್ಣ ಕೈಗಾರಿಕೆಗಳ ವಿಚಾರಕ್ಕೆ ಬರೋದಾದರೆ, ಸಣ್ಣ ಕೈಗಾರಿಕೆ ಜನಗಳು ಎಷ್ಟು ಪ್ರಮಾಣದಲ್ಲಿ ಅವರು ವಿದ್ಯುತ್ತನ್ನು ಬಳಸ್ತಾ ಇದ್ದಾರೆ, ಎಷ್ಟು ಅಗತ್ಯ ಇದೆ ಅವರಿಗೆ ಅಂತ ನೋಡಿ. ಈ ನಮ್ಮ ರಾಜ್ಯದ ವಿಷಯ ಹೇಳಬೇಕಂತಂದರೆ, ಒಟ್ಟ ಒಂದು ಯೂಸೇಜ್ ಏನಿದೆ ಅದರ ಒಂದು ಬರೀ 4% ಮಾತ್ರ ನಮ್ಮ ಸಣ್ಣ ಕೈಗಾರಿಕೆಗಳು ಉಪಯೋಗಿಸಿದ್ದಾವೆ. ಅಂದರೆ ಬಹಳಷ್ಟು ಸಣ್ಣ ವಿದ್ಯುತ್ ಬಳಸಿ, ಕಡಿಮೆ ಪ್ರಮಾಣದಲ್ಲಿ ಬಳಸಿ ಈ ರಾಜ್ಯದ ಅತಿ ಹೆಚ್ಚು ಏನು ಆರ್ಥಿಕ ಏನು ಪ್ರೊಡಕ್ಷನ್ ಅಂತ ಕೊಡ್ತೀವಿ, ಟ್ಯಾಕ್ಸ್ ಇರ್ಬೋದು ಅಥವಾ ಜನರಲ್ ಜಿ ಡಿ ಪಿ ಗ್ರೋತ್ ಇರ್ಬೋದು, ಅಷ್ಟನ್ನು ಕೊಡ್ತೀವಿ. ಅಂಥ ಒಂದು ಕ್ಷೇತ್ರ ಇದು, ಕೃಷಿ ಬಿಟ್ಟ ಮೇಲೆ ಅತಿ ದೊಡ್ಡ ಕ್ಷೇತ್ರ ಸಣ್ಣ ಕೈಗಾರಿಕಾ ಕ್ಷೇತ್ರ. ನಮ್ಮಲ್ಲಿ ಏನಾಗಿದೆ, ಲ್ಯಾಕ್ ಆಫ್ ವಿಷನ್ ಅಂತ ಹೇಳ್ತೀವಿ. ಅದರಿಂದ ಒಂದು ವಿಷಯ ಹೇಳಲಿಕ್ಕೆ ಇಚ್ಛಪಡ್ತೀನಿ. ನಾವು ಈ ಡಿಸ್ಟ್ರಿಬ್ಯೂಷನ್ ಆಫ್ ಇಂಡಸ್ಟ್ರೀಸ್ ಅಂತ ಏರಿಯಾ ವೈಸ್ ಹೋದರೆ, ನಮ್ಮ ಅತಿ ಹೆಚ್ಚು ಸಾಂದ್ರತೆ ಬೆಂಗಳೂರಿನ ಅಕ್ಕಪಕ್ಕದಲ್ಲಿದೆ. ಆದರೆ ಬೆಂಗಳೂರಿನ ಅಕ್ಕಪಕ್ಕ ಯಾವುದೇ ಒಂದು ವಿದ್ಯುತ್ ತಯಾರಿಸುವಂಥ ಘಟಕಗಳಿಲ್ಲ. ಒಂದು ರಾಯಚೂರಿಂದ ಬರಬೇಕು, ಇಲ್ಲಿರ ಜೋಗಿಂದ ಬರಬೇಕು, ಸಾವಿರಾರು ಮೈಲಿ ದೂರದಿಂದ ಬರಬೇಕು. ನಾವು ಅದನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ದಿದ್ರೆ ಸುಮಾರು 22% ಇಂಡಸ್ಟ್ರಿಗಳು ಬೆಂಗಳೂರಿನ ಸುತ್ತಮುತ್ತ ಮಾತ್ರ ಇವೆ. ಮಿಕ್ಕಿದ ದೊಡ್ಡ ಅತಿದೊಡ್ಡ ಸಾಂದ್ರತೆ ಅಂತಂದರೆ ಬೆಳಗಾವಿನಲ್ಲಿ ಸುಮಾರು 6% ಇಂಡಸ್ಟ್ರಿಗಳು. ನಾನು ಏನು ಹೇಳಿಕೊಟ್ಟಿದ್ದೀನಿ ಅಂದರೆ, ಈ ಟ್ರಾನ್ಸ್ಮಿಷನ್ ಲಾಸ್ ಜಾಸ್ತಿ ಆಗೋದಕ್ಕೆ ಅದು ಒಂದು ಮೂಲಭೂತ ಕಾರಣ. ಇಲ್ಲೂ ಕೂಡ ನಮ್ಮ ಲ್ಯಾಕ್ ಆಫ್ ಪ್ಲಾನಿಂಗ್, ನಮ್ಮ ನಾಯಕರೇನಿದ್ದಾರೆ, ಯಾರು ಪ್ಲಾನಿಂಗ್ ಮಾಡ್ತಿದ್ದಾರೆ ಅವರಲ್ಲಿ ಯೋಚನಾ ಶಕ್ತಿಯ ಕೊರತೆಯ ಒಂದು ರೂಪ ಇಲ್ಲಿ ಕಾಣಿಸ್ತಾ ಇದೆ. ಈ 4% ಬಳಕೆಯನ್ನು ಮಾಡ್ತೀವಿ, ಅದರಿಂದ ಈ ಎಲ್ಲ ಎಸ್ಕಾಮ್ಗೆ ಸಿಗುವಂಥ ಒಂದು ಆರ್ಥಿಕ ಏನು ರೆವಿನ್ಯೂ ಅಂತ ಹೇಳ್ತೀವಿ, ಅದು 7%. ಅಂದರೆ ಕಡಿಮೆ ಬಳಸಿಕೊಂಡು 7% ಅಷ್ಟು ರೆವಿನ್ಯೂನ ಕೊಡ್ತೀವಿ. ಅಂದರೆ ಯಾವುದೇ ಪರಿಸ್ಥಿತಿಯಲ್ಲಿ ಕೃಷಿಗೆ ಜೊತೆಗೆ ಸಣ್ಣ ಕೈಗಾರಿಕೆಗೆ ಎಷ್ಟು ನೀವು ವಿದ್ಯುತ್ ಪೂರೈಕೆ ಮಾಡಲಿಕ್ಕೆ ಇಚ್ಛೆ ಪಡ್ತೀರೋ ಅಷ್ಟು ಒಂದು ಏಳಿಗೆ ರಾಜ್ಯದೂ ಆಗತ್ತೆ, ಈ ಎಸ್ಕಾಮ್ಗಳ ಏಳಿಗೆ ಕೂಡ ಆಗತ್ತೆ. ಆದ್ದರಿಂದ ಆದರೆ ಅನ್ಫಾರ್ಚುನೇಟ್ಲಿ ಏನಾಗಿದೆ, ಇವತ್ತು ಇಂಡಸ್ಟ್ರಿಯಲ್ ಗ್ರೋತ್ ಎಷ್ಟು ರ್ಯಾಂಡಮ್ ಆಗಿ ತುಂಬ ಹೆಪಸಾಡಾಗಿ ಆಗಿದೆ ಅಂತಂದರೆ, ಇಲ್ಲೊಂದು ಇಂಡಸ್ಟ್ರಿ ಇರುತ್ತೆ, ಪಕ್ಕದಲ್ಲಿ ಒಂದು ರೆಸಿಡೆನ್ಷಿಯಲ್ ಲೇಔಟ್ ಇರುತ್ತೆ. ಸೊ ನಾವು ಈಗ ವಿದ್ಯುತ್ತನ್ನು ಕೈಗಾರಿಕೆಗಳಿಗೆ ಬೇಕು ಅಂತ ಯೋಚನೆ ಮಾಡಿದ್ರೂ ಕೂಡ ಕೊಡುವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಯಾಕಂದರೆ ಅದಕ್ಕೊಂದು ಡೆಡಿಕೇಟೆಡ್ ಲೈನ್ ಅಂತಿಲ್ಲ. ಸುಮಾರು ವರ್ಷಗಳಿಂದ ಕಾಸಿಯಾಮತಿ ಎಲ್ಲ ಒಂದು ಫೋರಮಲ್ಲಿ ಹೇಳ್ಕೊಂಡು ಬಂದಿದ್ವಿ, ದಯವಿಟ್ಟು ಈ ಇಂಡಸ್ಟ್ರಿಯ ಫೀಡರ್ಸನ್ನು ಸೆಪರೇಟ್ ಮಾಡಿ, ಡೊಮೆಸ್ಟಿಕ್ ಫೀಡರ್ಸನ್ನು ಸೆಪರೇಟ್ ಮಾಡಿ, ಆವಾಗ ನೀವು ಯಾವಾಗ ಪ್ಲ್ಯಾನ್ ಮಾಡ್ಬೋದು, ಯಾವಾಗ ಕಟ್ ಮಾಡ್ಬೋದು, ಯಾವಾಗ ನೀವು ಕೊಡಬೇಕು. ಈಗ ನೈಟಲ್ಲಿ ಸುಮಾರು ಸಾರಿ ನಮಗೆ ಚೀಪ್ ವಿದ್ಯುತ್ ಸಿಗುತ್ತೆ, ಅದನ್ನು ಕೈಗಾರಿಕೆ ಕೊಡ್ಬೋದು. ಅದನ್ನು ಬಳಸ್ಕೊಳ್ಳೋದಕ್ಕೆ ಇವಾಗ ಈ ಗ್ರಿಡ್ ಒಂದು ಸಮಸ್ಯೆಯಿಂದಾಗಿ ಅಥವಾ ಈ ಫೀಡರ್ಗಳ ತೊಂದರೆಯಿಂದಾಗಿ ಕೊಡೋಕ್ಕೆ ಆಗ್ತಾ ಇಲ್ಲ. ನಾನು ಒಂದು ಪ್ರಶ್ನೆ ಕೇಳಬೇಕು ರಾಯ್ಕರ್ ಅವರು ತಮಗೆ, ಈಗ ಏನು ಬದಲಿ ಇಂಧನ ಮೂಲಗಳೇನಿದೆ ಅದನ್ನು ಬಳಸ್ಕೊಂಡು ಏನಾದರೂ ಕೈಗಾರಿಕೆಗಳ ಅಭಿವೃದ್ಧಿ ನಿಟ್ಟಿನಲ್ಲಿ ಏನಾದರೂ ತಾವು ಅಂದರೆ ತಮ್ಮ ತಮ್ಮ ಸಂಘಟನೆ ಏನಾದರೂ ಯೋಚನೆ ಮಾಡ್ತಾ ಇದೆಯಾ? ನೋಡಿ, ಈಗಿನ ಪರಿಸ್ಥಿತಿಯಲ್ಲಿ ಏನಾಗಿದೆ, ಯಾವುದೇ ಒಂದು ಬದಲಿ ಇಂಧನದ ವ್ಯವಸ್ಥೆ ಸದ್ಯದ ಮಟ್ಟಿಗೆ ನಮ್ಮ ಒಂದು ಮಿತಿಯಲ್ಲಿ ಬರಲ್ಲ ಅಂದರೆ ಒಂದು ಆರ್ಥಿಕ ಕಾರಣದಿಂದ. ಈಗ ಫಾರ್ ಎಕ್ಸಾಂಪಲ್ ಸೋಲಾರ್ ನಾವು ಪ್ಲ್ಯಾನ್ ಮಾಡಿದರೆ, ಸೋಲಾರ್ ಈಗ ಸದ್ಯದ ವ್ಯವಸ್ಥೆಯಲ್ಲಿ ಕಾಸ್ಟ್ ಆಫ್ ಜನರೇಷನ್ ಅಂತ ಹೇಳ್ತೀವಿ ಅದು ಜಾಸ್ತಿ ಇದೆ. ಎರಡನೇದು ಪರ್ ಯೂನಿಟ್ ಇವಾಗ ಸದ್ಯದ ಒಂದು ವಿಷಯದಲ್ಲಿ ಹೇಳಬೇಕಂದ್ರೆ ಸುಮಾರು 18 ರೂಪಾಯಿ ಪ್ರತಿ ಯೂನಿಟ್ಗೆ ವಿದ್ಯುತ್ ದರ ಬೀಳುತ್ತೆ ಸೋಲಾರ್ ಇಂದ ಪ್ರೊಡ್ಯೂಸ್ ಮಾಡಿದ್ರೆ. ಆದರೆ ಅದನ್ನು ಕಡಿಮೆ ಮಾಡೋದಕ್ಕೆ ಖಂಡಿತ ಸಾಧ್ಯ ಇದೆ, ಯಾವಾಗ ಒಂದು ಸರ್ಕಾರದ ಒಂದು ಸಹಾಯದಿಂದ ಒಂದು ದೊಡ್ಡ ಹಂತದಲ್ಲಿ ಅದರ ಪ್ರೊಡಕ್ಷನ್ ಮಾಡಬೇಕು, ಬಲ್ಕ್ ಆಗಿ ಮ್ಯಾಸಿವ್ ಆಗಿ ಮಾಡಬೇಕು. ಬೇರೆ ದೇಶಗಳಲ್ಲಿ ಮಾಡಿದ್ದಾರೆ. ಸೊ ಅಂಥ ಒಂದು ವ್ಯವಸ್ಥೆ ಬಂದಲ್ಲಿ ನಮ್ಮ ಸ್ನೇಹಿತರು ಹೇಳಿದಾಗೆ ಬಯೋಮಾಸ್ ಆಗಲಿ ಅಥವಾ ವಿಂಡ್ ಆಗಲಿ ಸೋಲಾರ್ ಆಗಲಿ ಸಾಧ್ಯತೆ ಇದೆ. ಅದಕ್ಕೆ ಎಲ್ಲ ಒಂದು ಕೈ ಜೋಡಿಸಿ ಮಾಡಿದ್ರೆ ಮಾತ್ರ ಸಾಧ್ಯ ಇದೆ. ಅದಕ್ಕೆ ಕೈಗಾರಿಕೆಗಳು ಖಂಡಿತ ತಯಾರಿದ್ದಾವೆ. ಆದರೆ ಈಗಿನ ಸ್ಥಿತಿನಲ್ಲಿ ಅದು ಅಷ್ಟೊಂದು ಪ್ರಸ್ತುತ ಇದು ಅಲ್ಲ ಅಂತೀರಿ. ಓಕೆ ರಾಮಕೃಷ್ಣ ಅವರೇ,
ಇದು ಕೈಗಾರಿಕೆಗಳಿಗೆ ನಾವು ವಿದ್ಯುತ್ತನ್ನು ಪೂರೈಸಿದ್ವಿ. ದೊಡ್ಡ ಕೈಗಾರಿಕೆ ಇರ್ಬೋದು, ಸಣ್ಣ ಕೈಗಾರಿಕೆ ಇರ್ಬೋದು, ಒಟ್ಟು ವಿದ್ಯುತ್ ಏನು ಪೂರೈಕೆ ಆಗ್ತಾ ಇದೆ ಕೈಗಾರಿಕೆಗೆ, ಅದರಲ್ಲಿ ಯಾವ ಒಂದು ಚಟುವಟಿಕೆಗೆ ಆ ವಿದ್ಯುತ್ ವ್ಯಯವಾಗ್ತಿದೆ ಅಂತ ನೋಡಿದ್ರೆ ಸುಮಾರು 140% ಹೀಟಿಂಗ್ ಅಪ್ಲಿಕೇಶನ್ಸ್ ಅಂದರೆ ಶಾಖ ಉತ್ಪಾದನೆಗೆ ನಾವು ವಿದ್ಯುತ್ತನ್ನು ಖರ್ಚು ಮಾಡ್ತಾ ಇದ್ದೇವೆ. ಓಕೆ, ನಾವು ಅನೇಕ ಸಲ ಶಕ್ತಿಯ ಪೂರೈಕೆ ಬಗ್ಗೆ ಮಾತಾಡ್ತಿದ್ದಾಗೆ ಶಕ್ತಿ ಮತ್ತು ವಿದ್ಯುಚ್ಛಕ್ತಿ ಇವೆರಡೂ ಒಂದೇ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದುಬಿಡ್ತೀವಿ. ಕೈಗಾರಿಕೆಗಳಲ್ಲಿ ಈ ಏನೊಂದು ಶಾಖ ಉತ್ಪಾದನೆ, ಅದು ನೀರನ್ನು ಕಾಯಿಸ್ಲಿಕ್ಕಿರ್ಬೋದು ಅಥವಾ ಬೇರೆ ಬೇರೆ ಚಟುವಟಿಕೆಗಳಿಗಿರ್ಬೋದು, ಇದಕ್ಕೆ ಸೋಲಾರ್ ಬಗ್ಗೆ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಕೇವಲ ಸೋಲಾರ್ ಫೋಟೋವೋಲ್ಟಾಯಕ್ಕಿಂತ ವಿದ್ಯುಚ್ಛಕ್ತಿ ತಯಾರು ಮಾಡೋದ್ರ ಬಗ್ಗೆ ಮಾತ್ರ ಮಾತಾಡ್ದೇನೆ, ಸೌರಶಕ್ತಿಯನ್ನು ಬಳಕೆ ಮಾಡಿಕೊಂಡು ನಮ್ಮ ಈ ಕೈಗಾರಿಕೆಗಳಲ್ಲಿ ಅಲ್ಲಿನ ಒಂದು ಶಾಖದ ಉತ್ಪಾದನೆಗೆ ಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಏನಿದೆ ಅದನ್ನು ಯಾವ ರೀತಿಯಲ್ಲಿ ಪೂರೈಸ್ಕೊಳ್ಬೋದು ಅಂತ ನೋಡ್ಬೋದು. ಉದಾಹರಣೆಗೆ ನಮ್ಮ ಮಿಲ್ಕ್ ಯೂನಿಯನ್ಗಳು ದೊಡ್ಡ ಪ್ರಮಾಣದಲ್ಲಿ 5 ಲಕ್ಷ 6 ಲಕ್ಷ ಲೀಟ್ರ್ ಮಿಲ್ಕನ್ನು ಅವರು ಪ್ರತಿ ದಿನ ಪ್ಯಾಸ್ಚರೈಸ್ ಮಾಡ್ತಾರೆ. ಅಂಥ ಕಡೆಗಳಲ್ಲಿ ಇಲ್ಲ ವಿದ್ಯುಚ್ಛಕ್ತಿಯನ್ನು ಬಳಕೆ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ವಿದ್ಯುಚ್ಛಕ್ತಿ ಇಲ್ಲದೇ ಇರುವಂಥ ಕಡೆ ದೊಡ್ಡ ಪ್ರಮಾಣದಲ್ಲಿ ಡೀಸೆಲನ್ನು ಬಳಕೆ ಮಾಡಿಕೊಂಡು ವಿದ್ಯುಚ್ಛಕ್ತಿಯನ್ನು ತಯಾರು ಮಾಡಿಕೊಂಡು ತಮ್ಮ ಶಾಖದ ಪೂರೈಕೆಯನ್ನು ಮಾಡ್ಕೋತಾ ಇದ್ದಾರೆ. ಇಂಥ ಕಡೆ ದೊಡ್ಡ ದೊಡ್ಡ ಸೋಲಾರ್ ಪ್ಯಾನೆಲ್ಗಳು, ಸೋಲಾರ್ ಇದು ಕಾನ್ಸಂಟ್ರೇಟರ್ ಅಂತ ನಾವು ಕರಿತೀವಿ, ಆ ಕಾನ್ಸಂಟ್ರೇಟ್ CSP ಅಂತ ಕಾನ್ಸಂಟ್ರೇಟೆಡ್ ಸೋಲಾರ್ ಪವರನ್ನು ಯೂಸ್ ಮಾಡಿಕೊಂಡು ಅಲ್ಲಿ ಬೇಕಾಗಿರ್ತಕ್ಕಂಥ ಶಾಖವನ್ನು ಅಲ್ಲೇ ಉತ್ಪಾದನೆ ಮಾಡಿಕೊಂಡು ಸ್ಟೀಮ್ ಜನರೇಟ್ ಮಾಡಿಕೊಂಡು ನಮಗೆ ಬೇಕಾಗಿರ್ತಕ್ಕಂಥ ಶಕ್ತಿಯನ್ನು ನಾವು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದು ಮಾಡಿದಾಗ ಅಷ್ಟು ಪ್ರಮಾಣದಲ್ಲಿ ನಮ್ಮ ವಿದ್ಯುಚ್ಛಕ್ತಿಯ ಒಂದು ಬೇಡಿಕೆ ಏನಿದೆ ಕಡಿಮೆ ಆಗ್ತದೆ. ಇದನ್ನು ಈಗಾಗಲೇ ಮಹಾರಾಷ್ಟ್ರದಲ್ಲಿ, ರಾಜಸ್ಥಾನದಲ್ಲಿ, ದೆಹಲಿಯ ಅನೇಕ ಭಾಗಗಳಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಮಾಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ, ಯಶಸ್ವಿ ಮಾಡ್ತಾ ಇದ್ದೀವಿ. ಹೌದು, ಆದರೆ ಕರ್ನಾಟಕದ ಒಂದು ಕಡೆಯೂ ಸಹ ನಮ್ಮ ರೂಫ್ ಟಾಪ್ ಸೋಲಾರ್ ವಾಟರ್ ಹೀಟರ್ ಬಿಟ್ಟರೆ ನಮ್ಮ ಮನೆಗಳ ಮೇಲೆ ನೀರು ಕಾಯಿಸ್ಕೊಳ್ಳಿ ಯಾವಾಗ ಅದು ಕಡ್ಡಾಯ ಆದಮೇಲೆ, ಇಲ್ಲ ಅಂದ್ರೆ ನಿಮಗೆ ಲೈಸೆನ್ಸೇ ಕೊಡಲ್ಲ ಅನ್ನೋದಾದ್ಮೇಲೆ ಜನಗಳು ಹಾಕಲಿಕ್ಕೆ ಪ್ರಯತ್ನ ಪಟ್ಟರು ಅಂತ. ಇಲ್ಲ, ಹಾಗೇನಿಲ್ಲ, ನನಗನ್ಸುತ್ತೆ 1990ರ ದಶಕದಲ್ಲಿ ಒಂದಿಷ್ಟು ಪ್ರಯತ್ನಗಳು ಅವಾಗ ನಡೀತು. ಅದಾದ ನಂತರ ಇವತ್ತು ಇಡೀ ದೇಶದಲ್ಲಿ ಒಟ್ಟು ರೂಫ್ ಟಾಪ್ ಸೋಲಾರ್ ವಾಟರ್ ಹೀಟರ್ ಏನಿದೆ ಅದರಲ್ಲಿ ಸುಮಾರು 60% ಕರ್ನಾಟಕದಲ್ಲೇ ಇದೆ, ಅದರಲ್ಲಿ 80% ಬೆಂಗಳೂರಿನಲ್ಲಿದೆ. ಸೊ ಇದಕ್ಕೆ ಹಿಂದೆನೇ ಒಂದಿಷ್ಟು ತಗೊಂಡಿತ್ತು, ಪ್ರಯತ್ನಗಳನ್ನು ಮಾಡಿತ್ತು. ಆದರೆ ಅದು ಇನ್ಫ್ಯಾಕ್ಟ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಈಗ ನಿಮ್ಮ ಸೋಲಾರ್ ವಾಟರ್ ಹೀಟರ್ ಹಾಕೊಂಡಿರೋದ್ರಿಂದ ನಿಮ್ಮ ಪೀಕ್ ಅವರ್ ಪವರ್ ಡಿಮ್ಯಾಂಡ್ ಏನಿದೆ ಬೆಂಗಳೂರಿನಲ್ಲಿ ದಟ್ ಹ್ಯಾಸ್ ಕಮ್ ಡೌನ್ ಬೈ 1200 MW. ಇದಿದೆ, ಆದರೆ ಇಂಡಸ್ಟ್ರಿಯಲ್ ರಿಕ್ವೈರ್ಮೆಂಟ್ ಏನಿದೆಯಲ್ಲ ಇದನ್ನು ಸಹ ದೊಡ್ಡ ಕಾನ್ಸಂಟ್ರೇಟೆಡ್ ಸೋಲಾರ್ ಪವರ್ಗಳನ್ನು ಇದು ಪ್ಯಾನೆಲ್ಗಳನ್ನು ಹಾಕ್ಕೊಂಡು ಡಿಶ್ ಆಂಟನಗಳನ್ನು ಹಾಕ್ಕೊಂಡು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರಜ್ಞಾನ ಇವತ್ತು ನಮ್ಮಲ್ಲಿದೆ. ಓಕೆ, ಅದನ್ನು ನಾವು ಬಳಕೆ ಮಾಡಿಕೊಂಡು ಅದನ್ನು ಡಿಪ್ಲಾಯ್ ಮಾಡೋದ್ರ ಕಡೆ ಗಮನ ಹರಿಸ್ಬೇಕು. ಸರ್ ಸರ್, ಸೋಲಾರ್ದಾಯಿತು, ಇನ್ನು ವಿಂಡ್ ಬಗ್ಗೆ ನಾವು ಮಾತಾಡಲೇಬೇಕು, ಅಂದರೆ ಪವನಶಕ್ತಿ ವಿದ್ಯುತ್ ಬಗ್ಗೆ ನಾವು ಮಾತಾಡಲೇಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಒಂದು ಸಣ್ಣ ಬ್ರೇಕ್ ನಂತರ ಚರ್ಚೆಯನ್ನು ಮುಂದುವರಿಸೋಣ.